वल्लभ निर्विघ्नं कुरु मे देव सर्वकार्येषु सर्वदा सर्वकार्येषु सर्वदा सर्वकार्येषु सर्वदा। ಹಾಸನಿಸಿ ತಗೊಳ್ಳಿ. ಅದು ನನ್ನ ಆಟ ಕಣೆ. ಮೋಸ ಮಾಡಿ ಕರ್ಕೊಂಡು ಬಂದು ಬರೆ ಹಚ್ಕೋತೀಯ ಪಿಶಾಚಿ. ಮೋಸ ಅನ್ಯಾಯ ಮಾಡಿದ್ದು ನಿನ್ನ ತಂಡ. ನೋಡಿ ಮಾಡಿ ಸುಳ್ಳು ಬರದೆ ನಿನಗೆ ತಕ್ಕ ಶಾಸ್ತಿ ಮಾಡ್ತೀನಿ. ನನ್ಗೆ ಶಾಸ್ತಿ ಮಾಡೋ ಧೈರ್ಯ ಯಾರಿಗೆ ಇದೆ? ನನಗೆ. ನಿನ್ನ ಕೈ ಏನಾಗುತ್ತೆ? ಸ್ವಂತ ದೇಹ, ಸ್ವಂತ ಬುದ್ಧಿ, ಸ್ವಂತ ಆಕಾರ ಇಲ್ದಿರೋ ನಿನಗೆ ಇಷ್ಟೆಲ್ಲ ಆಗುವಾಗ ನಾನು ಸ್ವಂತ ದೇಹ ಇರೋಳು, ಬುದ್ಧಿ ಇರೋಳು, ಧೈರ್ಯ ಇರೋಳು, ಎಲ್ಲಕ್ಕಿಂತ ಹೆಚ್ಚಾಗಿ ಆ ದೇವರನ್ನೇ ನಂಬಿಕೊಂಡಿರೋಳು. ಏನಿದ್ರಿ ಏನೇ ನೀನು ಹೆಣ್ಣು. ತ್ರಿಮೂರ್ತಿಗಳನ್ನ ಮಕ್ಕಳನ್ನ ಮಾಡಿದ್ದೇ ಹೆಣ್ಣು, ಸೂರ್ಯನ್ನ ಹುಟ್ಟದೇ ಇರೋ ತಡೆದಿದ್ದೇ ಹೆಣ್ಣು, ಯಮನ ಸೋಸಿ ಗಂಡನ ಪ್ರಾಣನ ಪಡೆದೇ ಹೆಣ್ಣು. ಯಮನ ಹತ್ರ ಹೋರಾಡಿ ಗಂಡನ್ ಪ್ರಾಣ ಉಳಿಸಬಹುದು. ಈ ಕಾಲಿ ಆದ್ರೆ ಏನ್ ಮಾಡಿದ್ರು ನೀನು ಗಂಡನ್ ಪ್ರಾಣ ಉಳಿಯೋಲ್ಲ. ನಾಳೆ ಬೆಳಿಗ್ಗೆ ಹೊತ್ತಿಗೆ ನಿನ್ನ ಪ್ರೇತಮ ನಾಳೆಗೆ ಸೇರಿ ಹೋಗುತ್ತೆ. ನಾಳಿದ್ದು ಬೆಳಿಗ್ಗೆ ಹೊತ್ತಿಗೆ ಇವನು ಕೈ ಕಾಲು ಬಿದ್ದು ಹೋಗುತ್ತೆ. ಹಾಗೆ ನಾಳಿದ್ದು ಬೆಳಿಗ್ಗೆ ಹೊತ್ತಿಗೆ ನಿನ್ನ ರೂಪವನ್ನು ನೋಡಿ ಆನಂದ ಪಡೆದಿದ್ದೆ ಇವನು ತಣ್ಣು ಹೊರಟೋಗುತ್ತೆ. 4ನೇ ದಿನ ಸೂರ್ಯ ಮುಳುಗೋದ್ರೊಳಗೆ ನಿನ್ನ ಗಂಡನ ರಕ್ತ ಕಾರಿಸಿ ಕಾರಿಸಿ ನಾನು ಅವನನ್ನು ತಕೊಂಡು ಹೊರಟು ಹೋಗ್ತೇನೆ. ಧೈರ್ಯ ಇದೆ, ದೈವ ಶಕ್ತಿ ಇದೆ ಅಂದೆಲ್ಲ. ನಿನ್ನಲ್ಲಿ ಆ ಶಕ್ತಿ ಇದ್ರೆ ಕೂಸ್ಕೊಳ್ಳಿದ ಗಂಡನ್ನ ಕಾರಡಿ. ಈ ನನ್ನ ದೇಹದಲ್ಲಿ ಹುಟ್ಟಿರೋವರೆಗೆ ನೀನು ಅವರಿಗೆ ಏನು ಮಾಡಕ್ಕಾಗಲ್ಲ. ಮಂತ್ರಾಲಯದ ರಾಘವೇಂದ್ರ ಆ ಗುರುರಾಯ ನನ್ನನ್ನು ಯಾವತ್ತೂ ಕೈ ಬಿಡಲ್ಲ. ದೈವ ಶಕ್ತಿ ಮುಂದೆ ದುಷ್ಟಶಕ್ತಿ ಯಾವತ್ತೂ ನಿಲ್ಲಕ್ಕಾಗಲ್ಲ. ಇದೇ ಗತಿಯಿಂದ ಬಂದಿದ್ದೀನಪ್ಪ, ನಿನ್ನನ್ನೇ ನಂಬಿಕೊಂಡು ಬಂದಿದ್ದೀನಿ. ನನ್ನ ಗಂಡನ ರಕ್ತಾಂದೇ ಹೀರ್ತೀನಿ ಅಂತ ಅಟ್ಟಹಾಸ ಮಾಡ್ತಿರೋ ಪಿಶಾಚಿ ಕೈಯಿಂದ ನನ್ನ ಮಾಂಗಲ್ಯನ ಉಳಿಸಿಕೊಡಪ್ಪ, ನನ್ನ ಮಾಂಗಲ್ಯನ ಉಳಿಸಿಕೊಡು. ಹಾಗಾದ್ರೆ ದುಷ್ಟಶಕ್ತಿ ಅಳಿವು, ದೈವ ಭಕ್ತರ ಉಳಿವು. ತಂದೆ, ಈಗ ಅದು ನಿನ್ನ ಕೈನಲ್ಲಿದೆ, ಅದು ನಿನ್ನ ಕೈಯಲ್ಲಿದೆ ರಾಘವೇಂದ್ರ, ರಾಘವೇಂದ್ರ. ನನಗೆ ನಿಮಿಷ ನನ್ನ ಆಸೆ ನೆರವೇರುತ್ತೆ, ನಿನ್ನ ಅಹಂಕಾರ ಆಡುತ್ತೆ, ನನ್ನ ಸೇರಿನ ಕಿವಿ ಆಡುತ್ತೆ, ನಿನ್ನ ಮಾಂಗಲ್ಯ ಅಕ್ಕಳಿಸಿ ಬೀಳುತ್ತೆ.